ಹಲೋ ಕರ್ಮೇಂದ್ರ. ಹಲೋ, ಎಲ್ಲಿಗೆ ಈ ನಿನ್ನ ಪಯಣ? ನನ್ನ ಗೆಳತಿ ರೂಪಳನ್ನು ಭೇಟಿಯಾಗಿ ನಾಳೆ ನನ್ನ ನಿಶ್ಚಯ ಕಾಣಿದೆ. ಅದಕ್ಕಾಗಿ ಅವಳಿಗೆ ಈ ವಿಷಯ ತಿಳಿಸಿ ಬರ್ಬೇಕಂತ ಬರ್ತಾ ಇದ್ದೀನಿ. ಅವಳಿಗೆ ಈ ವಿಷಯ ತಿಳಿಸಿದೆ, ನೀವು ಕೂಡ ದಾರಿಯಲ್ಲಿ ಸಿಕ್ಬಿಟ್ರಲ್ಲ. ನಾಳೆ ನನ್ನ ನಿಶ್ಚಯ ಕಾಣಕ್ಕೆ ನೀವು ತಪ್ಪದೆ ಬರಬೇಕು. ಈ ನಿನ್ನ ಮಲ್ಲಿಗೆ ಹೂವಿನ ಸ್ವಾಗತಕ್ಕೆ ನಾನು ಕಾದು ಕೂತಿರುವೆ. ಇಂಥ ಸಂತೋಷದ ಸ್ವಾಗತವನ್ನು ಕೈಕೊಳ್ಳುವ ಮೂರ್ಖ ನಾನಲ್ಲ. ಈ ನಿನ್ನ ಸಂತೋಷ ಸಂಭವಕ್ಕೆ ನಾನು ಬಂದೇ ಬರ್ತೀನಿ ಭಾರತಿ. ತುಂಬಾ ಥ್ಯಾಂಕ್ಸ್ ಬ್ರದರ್. ಭಾರತಿ, ಬರ್ದರ್ ಎಂಬುದು ವಾಕ್ಯ ನನಗೆ ಶೋಭಿಸುತ್ತಾ ಇಲ್ಲ. ಕರ್ಮೇಂದ್ರ, ನಿಜ ಭಾರತಿ, ಈ ಕರ್ಮೇಂದ್ರನ ಕಥೆಯಲ್ಲಿ ನಾನು ನಟಿಸುವ ಪಾತ್ರವನ್ನೇ ಬೇರೆ, ನೀನು ನಟನೆ ಮಾಡುತ್ತಿರುವ ಪಾತ್ರವನ್ನೇ ಬೇರೆ. ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ನಾನು? ಹೌದು ಭಾರತಿ, ನಾನು ಹೇಳಕ್ಕೆ ನೀನು ಅವಕಾಶವನ್ನು ಕೊಡ್ತೀರಾ? ಯಾವ ವಿಷಯದು? ಸಂಕೋಚ ಪಡ್ಕೋಬೇಡಿ, ಯಾವ ವಿಷಯ ಹೇಳಿ. ನೋಡು ಭಾರತಿ, ಸಂಕೋಚ ಎಂಬ ಶಬ್ದಕ್ಕೆ ನನ್ನ ಮನದಲ್ಲಿ ಅರ್ಥವೇ ಇಲ್ಲ. ನನ್ನ ಮನದಲ್ಲಿರುವ ಒಂದು ಮಾತನ್ನು ಬಿಚ್ಚಿ ಹೇಳಬೇಕೆಂಬ ನನ್ನ ಆಸೆ. ನೋಡಿ, ನೀತಿಯ ಮಾತಾದ್ರೆ ನಾನು ಮೆಚ್ಕೊಳ್ತೀನಿ, ತುಚ್ಛವಾದ ಮಾತಾದ್ರೆ ನಾನು ನಿರಾಕರಿಸ್ತೀನಿ. ಹೇಳಿ, ಯಾವ ಮಾತದು? ನೋಡು ಭಾರತಿ, ನಾನು ನೀನು ಎಷ್ಟು ವರ್ಷದಿಂದ ಪರಿಚಯ ಉಂಟಿವೆ ಭಾರತಿ? ಸುಮಾರು 4-5 ವರ್ಷದಿಂದ ಪರಿಚಯ. ಅಷ್ಟೇ ಅಲ್ಲ, ನೀವು ನನ್ನ ಜೊತೆಗೆ ಓದುವ ಸಹಪಾಠಿಗಳಲ್ವೇ? ನೋಡು ಭಾರತಿ, ಇಲ್ಲಿವರೆಗೂ ನಾನು ನಿನ್ನ ಯಾವ ಭಾವನೆಯಿಂದ ನಾನು ಕಾಣುತ್ತಾ ಬಂದಿರುವೆ? ತುಂಬಾ ಪ್ರೀತಿ ಗೌರವದಿಂದ ಕಾಣ್ತಾ ಬಂದಿದ್ರಿ. ಒಂದು ವಯಸ್ಸಿಗೆ ಬಂದ ಹೆಣ್ಣು, ಒಂದು ವಯಸ್ಸಿಗೆ ಬಂದ ಗಂಡುವನ್ನು ತುಂಬಾ ಪ್ರೀತಿ ಗೌರವದಿಂದ ಕಾಣುವ ಕಾರಣವನ್ನು ಅರ್ಥವಾಗಿ ನಿನಗೆ ಅರ್ಥವಾಗುತ್ತಿಲ್ಲವೇನೋ? ಚೆನ್ನಾಗಿ ಗೊತ್ತಿದೆ. ನೀ ನನ್ನನ್ನು ತಂಗಿ ಎಂಬ ಭಾವನೆಯಿಂದ ನೋಡ್ತಾ ಇದ್ದೀರಾ. ತುಂಬಾ ಧನ್ಯವಾದಗಳು, ನಾನು ಬರ್ತೀನಿ. ನೋಡು ಭಾರತಿ, ಹುಲಿ ಎಂದಾದರೂ ಜಿಂಕೆಯನ್ನು ಒಡ ಹುಟ್ಟ ತಂಗಿ ಅಂತ ತಿಳಿಬಹುದೇನೋ? ಮುಂಗುಷಿ ಎಂದಾದ್ರೂ ಹಾವಿನ ಸಂಘ ಮಾಡಬಹುದೇನೋ? ನೋಡು ಭಾರತಿ, ತರ್ಕ ಮಾಡದೆ ನನ್ನನ್ನು ಹಠ ಮಾಡಬೇಡ. ಹಠ ನಿನಗೆ ಒಳ್ಳೆದಲ್ಲ. ಜೀವನದಲ್ಲಿ ನಿನ್ನಂತ ಮಾತುಗಳನ್ನು ಬಹಳಷ್ಟು ಕೇಳಿದ್ದೀನಿ. ನಿನ್ನ ಹೆದರಿಕೆ ನನಗೇನಿಲ್ಲ. ನೋಡು, ಒಂದು ಮಾತು ಹೇಳ್ತೀನಿ ಕೇಳು. ನನ್ನ ಗೆಳತಿ ರೂಪ ಇದ್ದಾಳಲ್ಲ, ನಿನ್ನ ಮೇಲೆ ಪ್ರಾಣವೇ ಇಟ್ಕೊಂಡಿದ್ದಾಳೆ. ಅವಳ ಕೈ ಬಿಡಬೇಡ. ಅವಳ ಕೈ ಹಿಡಿದು ಮದುವೆ ಮಾಡಿ ಅವಳ ಕೊಳ್ಳಿಗೆ ತಾಳಿ ಕಟ್ಟು. ನಾನು ಪ್ರೀತಿ ಮಾಡಿಲ್ಲ. ಗಾಳಿ ತಪ್ಪಿಸಲಕ್ಕೂ ನಾನು ಪ್ರೀತಿಯನ್ನು ಮಾಡಿಲ್ಲ. ನಾನು ನಡ ನೀರಿನಲ್ಲಿ ಕೈ ಬಿಟ್ಟು ಬಿಡುವನು. ಇಲ್ಲೇ ತೋರಿಸ್ಕೊಟ್ಟಿಯಲ್ಲ ನಿನ್ನ ಸ್ವಾರ್ಥ ಗುಣ ಎಂತದ್ದು ಅಂತ. ನಿನ್ನ ಮೇಲೆ ಪ್ರಾಣವಿಟ್ಟುಕೊಂಡಿದ್ದ ರೂಪಾಳ ಕೊರಳಿಗೆ ತಾಳಿ ಕಟ್ಟು ಅಂತ ಹೇಳಿದ್ರೆ 100 ಮಾತು ಹೇಳ್ತೀಯ ನೀನು. ನೀನನ್ನು ಕಂಡ್ರೆ ವೈರಿ ಹಾಗೆ ನೋಡೋಳು ನಾನು. ನನಗೆ ತಾಳಿ ಕಟ್ತೀಯ ಅಂತ ಏನ್ ಗ್ಯಾರಂಟಿ? ನನ್ನ ಮೇಲೆ ನಂಬಿಕೆ ಇಲ್ಲವೇನೋ ಭಾರತಿ? ಸೋ ಸಾರಿ ಕರ್ಮೇಂದ್ರ. ನೋಡು, ಹಾವು ಕಚ್ಚುತ್ತಿದಂತ ನನಗೆ ಗೊತ್ತಿದ್ದು ಆ ಹಾವಿಗೆ ಹಾಲು ಕುಡಿಸಲು ಹೋಗಿ ಕಚ್ಚಿಸಿಕೊಳ್ಳುವಂತ ಮೂರ್ಖಳು ನಾನಲ್ಲ. ಏ ಭಾರತಿ, ಮೆತ್ತನ್ನು ಮಾತಾಡಿದರೆ ನೀನು ಹತ್ತಿರ ಬರೋದಿಲ್ಲ ಅಂತ ಕಾಣುತ್ತದೆ. ಹೇಗೆ ಹೊತ್ತಲ್ಲಿ ರಾವಣ ಸೀತನ ಹೇಗೆ ಹೊತ್ತುಕೊಂಡು ಹೋಯ್ತನೋ ಆಗ ನಿನ್ನನ್ನು ಹೊತ್ತುಕೊಂಡು ಹೋಗಿ ಸಾರಿ ನನ್ನ ಮೈ ಮುಟ್ಟಲು ಬಂದಿ ಆದ್ರೆ ಪ್ರಾಣ ನೆಟ್ಕಿರುವುದಿಲ್ಲ. ಹೋಪ್ಲೆಸ್ ಫೆಲೋ.
ಭಾರತಿ, ನೀನು ನನ್ನ ಈ ಕರ್ಮೇಂದ್ರ ಕಣ್ಣಿಗೆ ಮುಟ್ಟಿದೆಯಲ್ಲ, ನಿನ್ನನ್ನು ಎಂದೆಂದಿಗೂ ಬಿಡಲಾರೆ. ಹಕ್ಕಿಗೆ ಹಾರುವ ಚಂದ, ಮೇಳಿಗೆ ಈಜುವ ಚಂದ, ನವಿಲಿಗೆ ಕುಣಿಯುವ ಚಂದ. ಆದರೆ ಭಾರತಿ, ನಿನ್ನ ಅಂಗ ಸುಖವನ್ನು ನಾನು ಉಣಿಸಿದ್ದರೆ ನನ್ನ ಹೆಸರು ಕರಬೇದನೆಯಲ್ಲ.